ಕಾವೇರಿ ನೀರ್ ಕುಡಿದಿರೋ ಈ ಕನ್ನಡದ ಗಂಡಿನ ತಲೆ ಸಿಡಿಯೋ ಹಾಗೆ ಗುಂಡು ಹಾರಿಸೋ ಗುಂಡಿಗೆ ನಿನಗಿಲ್ಲ ಅಂತ ನನಗೆ ಗೊತ್ತು. ನಿನ್ ಹಾಗೆ ಎಷ್ಟೋ ನಾಮರ್ದರು ಹಾರಿಸಿರೋ ಗುಂಡನ್ನ ಡಾಕ್ಟ್ರು ಅವ್ರ ಕೈಲಿ ತೆಗಿಯಕ್ಕಾಗದೆ ನನ್ನ ದೇಹದಲ್ಲಿ ಹಾಗೆ ಬಿಟ್ಟಿದ್ದಾರೆ. ನಮ್ಮಲ್ಲಿ ಕೆಲವರು ಸರ್ಕಾರನ ತಮ್ಮ ಕಾಲ್ಗೆ ಹಾಕೊಳ್ಳೋ ಚಪ್ಲಿಯಾಗಿ ಹಾಕೊಂಡು ಅಧಿಕಾರನ ಚಲಾಯಿಸ್ತಾ ಇದ್ದಾರೆ. ಐ ಜಸ್ಟ್ ವಾಂಟೆಡ್ ಟು ನೋ, ಈ ಸರ್ಕಾರ ಅಂದ್ರೆ ಯಾರು? ಈ ಸರ್ಕಾರ ಅಂದ್ರೆ ಏನು? ಈಗ್ಲಾದ್ರೂ ಎಚ್ಚೆತ್ಕೊಳ್ರಿ. ಇಲ್ದಿದ್ರೆ ಭಾರತ ಭೂಪಟದಲ್ಲಿ ಕೆಳಗಡೆ ಇರೋ ನಮ್ಮ ರಾಜ್ಯನ, ನಮ್ಮನ್ನ ಈ ಹೊರಗಡೆ ಜನ ತುಳಿದು ಹಿಂದೂ ಮಹಾಸಾಗರದಲ್ಲಿ ತಳ್ಳಿಬಿಡ್ತಾರೆ. ಕೊನೆಗೆ ಭಾರತ ಭೂಪಟದಲ್ಲಿ ಕರ್ನಾಟಕ ಇತ್ತು ಅನ್ನೋದನ್ನ ಅಳಿಸ್ಬಿಡ್ತಾರೆ. ಹೊರಗಡೆ ದೇಶದಿಂದ ಬಂದು ತನ್ನದೇ ಆಟಗಳನ್ನ ಆಡ್ತಾ ದಾದಾ ಅಂತ ಮೆರಿತಿರೋ ಸುಲೇಮಾನ ಮಟ್ಟ ಹಾಕೋಕೆ ಆ ದೇವರು ಈ ದಾದಾನ ಈ ಮಂಡಲ್ ಹುಟ್ಟಿಸಿರೋದು. ಕೈಯಲ್ಲಿ ಗನ್ ಹಿಡ್ಕೊಂಡು ಹಿಂದೆ ಇಂಥ ಚೇಲಗಳನ್ನ ಕರ್ಕೊಂಬಂದು ಆವಾಜ್ ಹಾಕ್ಬಿಟ್ರೆ ಹೆದರ್ ಬಿಡ್ತೀವ? ನಿನ್ನಲ್ಲಿ ತಾಕತ್ ಅನ್ನೋದಿದ್ರೆ, ನಿನ್ನಲ್ಲಿ ಮರ್ದಾಂಗಿ ಅನ್ನೋದಿದ್ರೆ ಎದೆಗೆ ಎದೆ ಕೊಟ್ಟು ಹೋರಾಡೋದನ್ನ ಕಲಿ. ಏನೋ ಹೊರಗಡೆಯಿಂದ ಬಂದಿದ್ದೀರಾ ಅಂತ ನಾವು ನಿಮ್ಮನ್ನ ಒಳಗಡೆ ಬಿಟ್ಟಿದೀವಿ. ಯಾಕೆ ಗೊತ್ತಾ? ಗೊತ್ತು ಗುರಿ ಧ್ಯೇಯ ಇಲ್ದಿರೋ ನಿಮ್ಮಂಥವ್ರು ಕನ್ನಡದ ಮಣ್ಣಿನಲ್ಲಿ ಕಾಲಿಟ್ ಕೂಡ್ಲೆ ಜೀವನ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡು ಎಲ್ರಂತೆ ಬದುಕ್ಲಿ ಅಂತ. ಒಳಗಡೆ ಬಂದಾಯ್ತಲ್ಲ ಅಂತ ನಿಮ್ಮದೇ ಆದ ಆಟಗಳನ್ನ ಆಡೋಕ್ ಶುರು ಮಾಡಿದೀರಾ. ಕನ್ನಡಿಗರ ವಿಷಯ ನಿಮ್ಗಿನ್ನೂ ಗೊತ್ತಿಲ್ಲ. ಮೊದಲು ಬಿಟ್ಟು ಆಮೇಲೆ ಹೊಡಿತೀವಿ. ನಾವು ಕೊಟ್ಟ ಮಾತು, ಇಟ್ಟ ಬಾಣ ಯಾವತ್ತೂ ಗುರಿ ತಪ್ಪೋದಿಲ್ಲ. ಮನುಷ್ಯನ್ಗೆ ಜೀವನದಲ್ಲಿ ಮುಂದೆ ಯಾವಾಗ್ಲೂ ಗುರಿ ಇರಬೇಕು, ಹಿಂದೆ ಯಾವಾಗ್ಲೂ ಗುರು ಇರಬೇಕು. ಎಸ್, ಅವೆರಡೂ ನಮ್ಗಿದೆ. ರಕ್ತದ ಓಕುಳಿ ಸುರ್ಸೋಕ್ ಬಂದಿರೋ ನಿಮ್ಮಂಥವ್ರ ಕೈಲಿ ನೀರ್ ಹಾಯಿಸಿ ಭತ್ತ ಬಿತ್ತಿಸ್ಬಿಡ್ತೀವಿ. ಹುಷಾರ್. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೀಗೆ ಹೊರಗಡೆ ಜನಗಳನ್ನ ಬಿಟ್ಟು ನಮ್ಮ ಗತಿ ಏನಾಗಿದೆ ಅಂತ ಗೊತ್ತಾಯ್ತಾ? ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದ ನಮಗೆ ಕುಡಿಯೋದಕ್ಕೆ ಕಾವೇರಿ ನೀರಿಲ್ಲ, ತಿನ್ನೋದಕ್ಕೆ ಮಂಡ್ಯದ ರೈತ ಬೆಳೆದ ಅಕ್ಕಿ ಇಲ್ಲ. ನಮ್ಮ ರಾಜ್ಯದಲ್ಲಿ ನಾವೇ ಪರಿಕೇರ್ ತರ ಬದುಕ್ತಾ ಇದೀವಿ. ದಿಸ್ ಇಸ್ ಅವರ್ ಫೇಟ್. ಸುಲೇಮಾನ್ ಅಂತವರು ಹೊರಗಡೆಯಿಂದ ಬಂದು ನಮ್ಮ ಅಭಿಮಾನನ ಕೊಂಡ್ಕೊಂಡು ಯಜಮಾನರಾಗಿದ್ದಾರೆ. ನಾವು ನಮ್ಮ ಸ್ವಾಭಿಮಾನನ ಮರ್ಕೊಂಡು ಜವಾನರಾಗೆ ಬದುಕ್ತಾ ಇದೀವಿ. ಈಗ್ಲಾದ್ರೂ ಎಚ್ಚೆತ್ಕೊಳ್ರಿ. ನೀವು ತಂದಿರೋ ಈ ಹಾರಾನ ದೇವರ ಪಟಕ್ಕೆ ನಿಜವಾಗ್ಲೂ ದೇಶಕ್ಕೆ ಹೋರಾಡಿರೋ ದೇಶ ಪ್ರೇಮಿಗಳ ಫೋಟೋಗಳಿಗೆ ಹಾಕಿ. ನಿಮ್ಮಲ್ಲಿ ಏನಾದ್ರೂ ಶ್ರದ್ಧೆ, ಶಿಸ್ತು, ಶ್ರೇಯೋಭಿಲಾಸ ಅನ್ನೋದಿದ್ರೆ ಅದನ್ನ ಕರ್ತವ್ಯನ ಕೊರಳಿಗೆ ಹಾಕಿ. ಪ್ರೀತಿ ಅನ್ನೋ ಪದ ಒಂದು ಪವಿತ್ರವಾದ ದೈವಿಕ ಭಾವನೆ. ಎಲ್ಲ ಗಂಡು ಹೆಣ್ಣುಗಳ ಬಾಳ್ವೆ ಅನ್ನೋ ಮೀನ್ಗೆ ಪ್ರೀತಿ ಅನ್ನೋ ನೀರೇ ಪ್ರಾಣಾಧಾರ. ಮಣ್ಣು ಮೇಘಾನ ಪ್ರೀತಿಸೋದ್ರಿಂದ ಮಳೆ, ಭೂಮಿ ಬೀಜಾನ ಪ್ರೀತಿಸೋದ್ರಿಂದ ಬೆಳೆ.